ನಿನ್ನ ಜೊತೆಯಲಿ ಜೊತೆ ಜೊತೆಯಲಿ. ಅದು ನಾನು ಮಾಡೋ ತಪ್ಪನ್ನೆಲ್ಲ ಕ್ಷಮಿಸ್ಬಿಡಿ. ಐ ಆಮ್ ಸಾರಿ ಶಾಲಿನಿ. ನಿಮ್ಮ ಸಾರಿ ತಗೊಂಡು ಹೋಗಿ ತಿಪ್ಪೆಗೆ ಸಿರಿ. ಮಾಡೋ ಅನ್ಯಾಯ ಎಲ್ಲ ಮಾಡಿ ಈಗ ಮಳ್ಳನ ತರ ನಿಂತ್ಕೊಂಡು ಸಾರಿ ಕೇಳಿಬಿಟ್ರೆ ಆಗಿರೋ ಅನ್ಯಾಯ ಎಲ್ಲ ಸರಿ ಹೋಗ್ಬಿಡುತ್ತಾ? ಬಿಡಲ್ಲ ಕಣ್ರೆ, ನೀರಿಗೆ ಬಿದ್ದಾಗಿದೆ. ಇನ್ನು ಚಳಿ ಏನೋ ಮಳೆ ಏನೋ, ನೀವಾಗಿ ನೀವು ನನ್ನ ಕ್ಷಮಿಸಿದಿನಿ ಅಂತ ಬಾಯಿ ಬಿಟ್ಟು ಹೇಳೋವರೆಗೂ ಹಿಂದೆ ಜರಿಯೋ ಮಾತೇ ಇಲ್ಲ. ಇಟ್ಸ್ ಅ ಚಾಲೆಂಜ್. ನೋಡಿ ವೀಕ್ಷಕರೇ, ಇಂಥ ಏರಿಯಾದಲ್ಲಿ ಸುಮಾರು 1300 ವರ್ಷ ಇತಿಹಾಸ ಇರೋ ಒಂದು ದೇವಸ್ಥಾನ ಇದೆ. ಈ ದೇವರಿಂದ ದಿನಕ್ಕೆ 100 ಪವಾಡಗಳಾಗುತ್ತೆ ಅಂದ್ರೆ ನೀವು ನಂಬ್ತೀರಾ? ಅದನ್ನ ನಾವು ನಿಮಗೆ ತೋರಿಸ್ತೀವಿ, ಬನ್ನಿ. ಅಲ್ಲಿಂದ ಅಲ್ಲಿವರೆಗೆ ಒಂದ್ ಶಾಟ್ ತಗೊಂಡ್ಬಿಡು. ಏನು ಹಿಂಗ ಹೇಳ್ತಾ ಇದ್ದೀಯಾ ನೀನು? ಆ ಟೀಚರ್ ಹತ್ರ ಹೋಗಿ ಸಾರಿ ಕೇಳಿದ್ಯಾ? ಕೇಳಿದ್ಮೇಲೆ ಆ ಟೀಚರ್ ನಿನಗ್ ಬೈದ್ಲ? ನೀನ್ ಸುಮ್ನೆ ಬಿಟ್ಯಾ? ಬಿಟ್ಟೆ. ಏನು ಅನ್ಲೇ ಇಲ್ವೇನು? ನಿನ್ ಗೊತ್ತಾ, ಫಸ್ಟ್ ಟೈಮ್ ನಾನು ಒಬ್ರ ಹತ್ರ ಸಾರಿ ಕೇಳಿದ್ರು ನಂಗೆ ಒಂಚೂರು ಫೀಲೇ ಆಗಲಿಲ್ಲ. ಅಷ್ಟೇ ಅಲ್ಲ, ಆ ಟೀಚರ್ ನನ್ನ ಬೈದ್ಬಿಟ್ಟು ಹೋದ್ರೂ ಬೇಜಾರೇ ಆಗಲಿಲ್ಲ, ಬದಲಾಗಿ ಒಂಥರ ಖುಷಿ ಆಯ್ತು. ವಾಟ್? ಒಬ್ರು ನಿನಗೆ ಬೈದ್ಬಿಟ್ಟು ಹೋದ್ರೂ ನಿನಗೆ ಖುಷಿ ಆಯ್ತಾ? ಲೋ, ಯಾಕೋ ನಿನ್ ಲವ್ ಟ್ರ್ಯಾಕ್ ಹಿಡಿತಾ ಇದೆಯಾ ಅಂತ ಅನ್ಸುತ್ತೆ. ತಗಡ್ ತರ ಮಾತಾಡಬೇಡ, ಒಂಚೂರು ಏನಾದ್ರು ಹೇಳಿದ್ರೆ ಸಾಕು ಎಲ್ಲ ಅಲ್ಲಿಗೆ ಬರ್ತಿರಲ್ಲ, ಯಾವ ಸೀಮೆ ಲವೂ ಇಲ್ಲ. ಹೇಳೋಕ್ಕಾಗಲ್ಲ ಕಣೋ, ನಾನ್ ನೋಡ್ದಂಗೆ ನಿನ್ ಯಾರ ವಿಷಯಕ್ಕೂ ಇಷ್ಟೊಂದು ಇಂಟ್ರೆಸ್ಟ್ ತೋರ್ಸೇ ಇರ್ಲಿಲ್ಲ. ಇವಳ ವಿಷಯಕ್ಕೆ ಇಷ್ಟೊಂದು ಎಮೋಷನಲ್ ಆಗ್ತಾ ಇದ್ಯಾ ಅಂತ ಅಂದ್ರೆ ಎಂತ ಎಮೋಷನಲ್ಲೂ ಇಲ್ಲ. ತಪ್ಪು ಮಾಡಿದೆ, ಸಾರಿ ಕೇಳ್ದೆ, ಅದೇನ್ ಜಗತ್ತಲ್ಲಿ ನಡೀದೇ ಇರೋದ? ಅಷ್ಟಕ್ಕೆ ನನ್ಗೂ ಅವಳಿಗೂ ಲವ್ ಅಂತೀಯಲ್ಲ, ಕಾಮನ್ ಸೆನ್ಸ್ ಇಲ್ವಾ ನಿಂಗೆ? ಅವಳು ನನ್ಗಿಂತ 5 ದೊಡ್ಡವಳು. ತೆಂಡೂಲ್ಕರ್ ಗಿಂತ ಅಂಜಲಿ 6 ದೊಡ್ಡೋಳಪ್ಪ. ನೋಡಿ, ಇದನ್ನ ಬೇಡ ಅನ್ನೋದು, ನಾನು ಅವಳನ್ನ ಲವ್ ಮಾಡ್ತಿಲ್ಲ, ಅಮ್ಮ ಸಾರಿ ಕೇಳಸ್ ಮೆಚೂರ್ಡ್ ಆಗಿದೀನಿ ಅಷ್ಟೇ. ಅದಕ್ಕೆ ಇಲ್ದಿರೋದೆಲ್ಲ ಕ್ರಿಯೇಟ್ ಮಾಡ್ಬೇಡ ನೀನು. ನನ್ಗೂ ಅವಳಿಗೂ ಜೋಡಿನ, ನಾನಲ್ಲಿ ಅವಳಲ್ಲಿ. ನನ್ ಹುಡುಗಿ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಕ್ಯೂಟ್ ಆಗಿ, ಮುದ್ ಮುದ್ದಾಗಿ, ಒಳ್ಳೆ ಮಗು ತರ. ಅವಳನ್ನ ನೋಡಕ್ಕೆ ಒಂಥರ ಖುಷಿ ಆಗ್ಬೇಕು. ಅದು ಅಲ್ಲದೆ ಅಮ್ಮನ ಎಲ್ಲ ಕಂಡೀಷನ್ಸ್ಗೂ ಒಪ್ಪಿಗೆ ಆಗ್ಬೇಕು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ನನ್ಗೂ ಅವಳಿಗೂ 5 ಡಿಫ್ರೆನ್ಸ್ ಇರ್ಬೇಕು. ಇವಳಿಗೂ 5 ಡಿಫ್ರೆನ್ಸ್ ತಾನೇ? ಎರಡು ಬಿಡ್ತೀನಿ ಈಗ. ನನ್ನ ಹುಡುಗಿ ಅಂದ್ರೆ ಬೊಂಬೆ ತರ ಇರ್ಬೇಕು, ಇವಳು ಒಳ್ಳೆ ಆಂಟಿ ತರ ಇದ್ದಾಳೆ. ಏನೋ ಸಾರಿ ಕೇಳ್ಬೇಕು ಅಂತ ಹಟ್ಟಿಗೆ ಬಿದ್ದೀನಿ, ಅವಳಿಗೆ ಕ್ಷಮಿಸಿದ ತಕ್ಷಣ ಅವಳ ಸವಾಸನೆ ಬೇಡ ಅಂತ ಒಂದು ದೊಡ್ಡ ನಮಸ್ಕಾರ ಹಾಕ್ಬಿಡ್ತೀನಿ ಅಷ್ಟೇ. ನಮಸ್ಕಾರ ಸ್ವಾಮಿ. ಓ, ಏನಮ್ಮಾ ಅಪರೂಪ ಆಗ್ಬಿಟ್ಟೆ, ತಿಂಗಳ ಮೇಲೆ ಆಯ್ತಲ್ವಾ ಬಂದು? ಹಾ, ಮನೆ ಕಡೆ ಸ್ವಲ್ಪ ತಾಪತ್ರಯ ಇತ್ತು, ಅದಕ್ಕೆ ಬರಕ್ ಆಗ್ಲಿಲ್ಲ. ಮನ್ಸಿಂಗೆ ತಾಪತ್ರಯನ್ನೆಲ್ಲ ಒತ್ಕೊಂಡು ಬೆಳಿಲೇಬೇಕಲ್ವಲ್ಲಮ್ಮ. ವೈಷ್ಣವಿ. ಓ, ಇದ್ದಾಳೆ ಅವಳದೇ ದೊಡ್ಡ ತಲೆನೋವು. ವೈಷ್ಣವ, ವೈಷ್ಣವಿ. ವೈಷ್ಣವಿ ಪಾರು, ನೀನ್ ಬಂದ್ಬಿಟ್ಯಾ? ನೋಡ್ಕೊಂಡು ನಡಿಯೋದಲ್ವ ಮಗಳೇ,
ಕಾಲ್ ಇಲ್ದೇ ಇರೋ ಹುಡುಗಿ ಬೀಳ ಸಹಜ ಅಲ್ವೇನೆ ಪಾರು ನಾನು ಎಷ್ಟೊಂದು ಸಲ ಬೀಳ್ತಿದ್ದೆ ನೀನೇ ಬರ್ತೀಯ ಅತ್ತೋಕೆ ಕಣ್ಣ ಹನಿಯೊಂದಿಗೆ ಕಿನ್ನೆ ಮಾತಾಡಿದೆ ಕನಸುಗಳು ಕೂತಿವೆ ಏನು ಮಾತಾಡದೆ ಮರೆಯದ ನೋವಿಗೆ ಮಿಲ್ಲದೆ ಮಿಲ್ಲಗೆ ನೆನಪುಗಳ ಬಂದೋದ್ಮೇಲೆ ನಾನು ಒಂದು ದುಣಿಮೆ ಎರಡು ಅಮಾಸೆ ನೋಡಿದ್ದೀನಿ ಆದ್ರೂ ನೀನ್ ಬರ್ಲೇ ಇಲ್ಲ ಏನ್ ಮಾಡ್ಲಿಕ್ಕಂದ ನಂಗೂ ಕೆಲಸ ಇರುತ್ತಲ್ವಾ ಕುತ್ಕೋ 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 ಚಾಣಿ ನಿನಗೆ ಗೊತ್ತಾ ನಿನ್ಗೋಸ್ಕರ ನಾನು ರಾತ್ರಿ ಎಲ್ಲ ಎಚ್ಚರವಾಗಿ ಏನ್ ಮಾಡಿದ್ದೀನಿ ಗೊತ್ತಾ ಚಕ್ಲಿ ನಿಪ್ಪೆಟ್ ಎಲ್ಲ ಮಾಡ್ಕೊಂಡ್ ಬಂದಿದ್ದೀನಿ ನೋಡು ತೊಂದರೆ ಯಾಕೆ ತಗೊಂಡೆ ಪಾರು ಹತ್ತು ರೂಪಾಯಿ ಕೊಟ್ಟಿದ್ದೆ ಕಾಕ ಅಂಗಡಿಲೇ ಸಿಕ್ಕೋದು ಈ ವಯಸ್ಸಲ್ಲಿ ಶಮ ಯಾಕೆ ಪಡ್ತೀಯಾ ಇದೆಲ್ಲ ನನ್ನ ಪುಟ್ಟಿಗೋಸ್ಕರ ತಿನ್ನು ನನ್ನ ತಬ್ಳಿ ಹುಡುಗಿನ ಇಲ್ಲಮ್ಮ ಯಾಕೆ ಹಾಗನ್ ಗೊತ್ತೀಯ ಮೊನ್ನೆ ಯಾರೋ ಹೇಳ್ತಿದ್ರು ತಂದೆ ತಾಯಿ ಇಲ್ದವರು ತಬ್ಳಿ ಅಂತೆ ನಂಗೂ ತಂದೆ ತಾಯಿ ಇಲ್ಲ ನಾನು ತಬ್ಬಲಿ ತಾನೆ ಇಲ್ಲ ಕತ್ತ ನಿಮ್ಮ ಅಪ್ಪ ಅಮ್ಮ ಸತ್ತಿಲ್ಲ ಹಾಕಿದ್ದಾರೆ ಅಂದ್ರೆ ಅವ್ರ ಪಾಲಿಗಷ್ಟೇ ನೀನ್ ಸತ್ತಿದೀಯ ಪಾರು ನಮ್ಮ ಅಪ್ಪ ಅಮ್ಮ ಬದುಕಿದಾರ ಎಲ್ಲಿದ್ದಾರೆ ಆದ್ರೆ ನನ್ನನ್ನು ಯಾಕೆ ನೋಡಕ್ ಬರ್ತಿಲ್ಲ ನನ್ ಕಂಡ್ರೆ ಅಷ್ಟೊಂದು ಕೋಪ ಅಂತ ಅದು ಅದು ನನಗೆ ಗೊತ್ತಿಲ್ಲಮ್ಮ ಆ ರಂಗನಿಗೆ ಗೊತ್ತು ನಾನು ನಿಜ ಹೇಳಿದ್ರೆ ಬಾರು ನಿಂಗ್ ಸುಳ್ಳು ಹೇಳಕ್ಕೂ ಬರಲ್ಲ ಹೇಳಿದ್ರು ವಾದ ಮಾಡಕ್ಕೂ ಬರಲ್ಲ ಅಂತೂ ಇವತ್ತೊಂದು ವಿಷಯ ಗೊತ್ತಾಯ್ತು ನಮ್ಮಪ್ಪ ಅಮ್ಮ ಬದುಕಿದ್ದಾರೆ ಅವ್ರು ನನ್ನನ್ನು ಯಾಕೆ ನೋಡಕ್ ಬರ್ತಲ್ಲ ಅಂತಾನು ಗೊತ್ತಾಯ್ತು ಯಾಕಂದ್ರೆ ನಾನು ಸ್ವಲ್ಪ ಸ್ಪೆಷಲ್ ಅಲ್ವಾ ಇಲ್ದಿರೋ ಹುಟ್ಟಿರೋ ಸ್ಪೆಷಲ್ ಹುಡುಗಿ ನಾನು ದೇವರಿಗೆ ನನ್ ಕಂಡೆ ತುಂಬಾ ಪ್ರೀತಿ ನೆಲದ ಮೇಲೆ ಕಾಲಿಟ್ರೆ ಎಲ್ ಪಾದ ಸೌದೋಗುತ್ತೆ ಅಂತ ಪಾದನೆ ಕೊಡದೆ ಹುಟ್ಟಿಸ್ಬಿಟ್ಟ ನಾನು ಓದಿರೋ ಬುಕ್ ಅಲ್ಲಿ ಕೇಳಿರೋ ಹಾಡಲ್ಲಿ ಮಕ್ಕಳನ್ನ ಅಪ್ಪ ಅಮ್ಮ ಯಾವತ್ತೂ ದೂರ ಮಾಡಲ್ಲ ಅಂತೆ ಬರೀ ಇದೊಂದು ಕಾಲಿಲ್ಲ ಅಂತ ನನ್ನ ದೂರ ಯಾಕೆ ಮಾಡಿದ್ದಾರೆ ಪಾರು ಅದು ಪಾರು ಪಾರು ಅವ್ರೇನ ಸಿಕ್ಕಿದ್ರೆ ನನಗೆ ಹೇಳು ಅವ್ರೇನ ನಾನು ಓದ್ಕೊಂತಿರ್ಬೇಕಾಗಿಲ್ಲ ನನ್ನ ಕೆಲಸ ನಾನೇ ಮಾಡ್ಕೊಂತೀನಿ ಅವ್ರಿಗೇನು ತೊಂದರೆ ಕೊಡಲ್ಲ ಪಾದ ಇಲ್ಲ ಅಂದ್ರೂ ನಾನೇ ನಿಂತೀನಿ ನನ್ನ ಕೆಲಸ ಎಲ್ಲ ನಾನೇ ಮಾಡ್ಕೊಂತೀನಿ ಅವ್ರಿಗೇನು ತೊಂದರೆ ಕೊಡಲ್ಲ ಆದ್ರೆ ನನ್ನ ಹತ್ರ ಒಂದೇ ಒಂದ್ಸಲ ಬಂದು ಪ್ರೀತಿ ಮಾಡಕ್ ಹೇಳ್ತೀಯಾ ಪ್ಲೀಸ್ ಪಾರು ಇಲ್ಲಿ ನೋಡು ಕಣ್ಣ
ಯಾಕ್ ನಿಂತ್ಕೋಬಿಟ್ರೆ ಹೋಗ್ರಿ ದಾರಿಲಿ ಶಕುನ ಸರಿ ಇಲ್ಲ ಅಷ್ಟೊಂದು ಕೆಟ್ಟೋನೇನ್ರಿ ನಾನು ನಿಮ್ಗೆ ಅವಾಗಲೇ ಸಾರಿ ಕೇಳಲಿಲ್ವಾ 250 ವರ್ಷ ಆಳಿದ್ಮೇಲೆ ಬ್ರಿಟಿಷರು ಇದೇ ಪದನ ಹೇಳಿ ಹೋಗಿದ್ದು ಆಗಿರೋ ಅನಾಹುತನ ಈ ಎರಡು ಅಕ್ಷರದಲ್ಲಿ ಸರಿಪಡಿಸ್ತೀನಿ ಅನ್ನೋದು ನಿನ್ ಮುಟ್ಟಾಳ್ತನ ಮಾಡಿರೋ ಅನಾಹುತಕ್ಕೆ ಒಂದು ಸಾರಿನಾದ್ರು ಕೇಳೋದು ಒಳ್ಳೆತನ ನಿಮ್ಮನ್ನ ನೀವೇ ಒಳ್ಳೆಯವ್ರು ಅನ್ಕೊಂಡ್ಬೇಡಿ ಕೆಟ್ಟವನಂತೂ ಅಲ್ಲ ರೀ ಏನೋ ಗೊತ್ತಿಲ್ಲ ತಪ್ಪಾಗೋಯ್ತಪ್ಪ ಅದಕ್ಕೆ ತಾನೆ ಇಷ್ಟು ಕಷ್ಟಪಟ್ಟು ನನ್ನ ಈಗೋ ಗ್ರೇಟ್ನೆಸ್ ಸುಪೀರಿಯರಿಟಿ ಕಾಂಪ್ಲೆಕ್ಸ್ ಎಲ್ಲದನ್ನು ಬಿಟ್ಟು ನಿಮ್ಮ ಹತ್ರ ಸಾರಿ ಕೇಳ್ತಿರೋದು ಕ್ಷಮಿಸ್ಬಿಟ್ಟು ದೊಡ್ಡತನ ಉಳಿಸ್ಕೊಳ್ರಿ ಅಯ್ಯೋ ನೀವು ಕೂಡ ದೊಡ್ಡತನ ನಮ್ಗೆ ಬೇಡಪ್ಪ ನಾವು ಸಣ್ಣ ಜನ ಆ ಸಣ್ಣ ಜನ ಹಾಗೆ ಉಳ್ಕೊಳ್ಳೋಕೆ ನಮ್ಮನ್ನ ಬಿಟ್ಬಿಡಿ ನೂರಾರು ಮಕ್ಕಳಿಗೆ ಪಾಠ ಹೇಳ್ಕೊಡ್ತೀರಾ ನೀವು ಯಾಕ್ರಿ ಸಣ್ಣವರಾಗ್ತೀರಾ ಏನೋ ಹುಡುಗ ಗೊತ್ತಿಲ್ಲ ಎಡ್ವರ್ಟ್ ಮಾಡ್ಬಿಟ್ಟಿಯನ್ನ ಆಯ್ತು ಬಿಡಪ್ಪ ಇನ್ನೊಂದ್ಸಲ ಹಿಂಗೆ ಮಾಡಬೇಡ ಅಂತ ಕ್ಷಮಿಸ್ಬಿಡ್ರಿ ಸಾಕು ರೇ ತುಂಬ ಓವರಾಗಿ ಆಡ್ಬೇಡ್ರಿ ನಿಮಗೆ ಗೊತ್ತಾ ನಾನು ಹುಟ್ಟದಾಗಿಂದ ಇವತ್ತಿನ ತನಕ ಎಂಥ ಪರಿಸ್ಥಿತಿಲೋ ಸಾರಿ ಕೇಳ್ದವನೇ ಅಲ್ಲ ನಿಮ್ಮ ಹತ್ರನೇ ಅದು ಇಷ್ಟೊಂದ್ಸಲ ಕೇಳ್ತಿರೋದು ನನಗೂ ಯಾಕೆ ಸಾರಿ ಕೇಳ್ತೀರಾ ಹೋಗ್ರಿ ಸುಮ್ಮನೆ ಹೋಗಲ್ಲ ರೀ ನೋಡಿ ಮತ್ತೆ ನೀವು ಎಷ್ಟು ರೂಢಾಗಿ ಮಾತಾಡ್ತಿದ್ದೀರಾ ಇಂಥ ಒಳ್ಳೆ ಹುಡುಗ ಸ್ಮಾರ್ಟ್ ಹುಡುಗ ಹಿಂದೆ ಬಿದ್ದು ಸಾರಿ ಕೇಳ್ತಿದ್ದಾನೆ ಅಂತಂದ್ರೆ ಬೇರೆ ಹುಡುಗಿರಾಗಿದ್ರೆ ಇಷ್ಟೊತ್ತಿಗೆ ಕರಗಿ ನೀರಾಗಿ ಹೋಗ್ತಿದ್ರು ನಾನು ಬೇರೆ ಹುಡುಗಿರ್ ತರ ಅಲ್ಲ ಗೊತ್ತ್ರಿ ಅದಕ್ಕೆ ತಾನೆ ನಿಮ್ನ ಇಷ್ಟೊಂದು ಫೋರ್ಸ್ ಮಾಡ್ತಿರೋದು ಪ್ಲೀಸ್ ಶಾಲಿನಿ ಪ್ಲೀಸ್ ಕಣ್ರೆ ನನ್ನ ಹೆಸರು ಎತ್ತಬೇಡ ಆಯ್ತು ಕಣ್ರೆ ಅಂಡಾಳಮ್ಮನವ್ರೆ ನೀವೇ ತಾನೆ ಹೆಸರು ಎತ್ತಬೇಡ ಅಂದಿದ್ದು ಕರೆಯೋದಕ್ಕೆ ಯಾವ್ದಾದ್ರು ಒಂದು ಹೆಸರು ಬೇಕೇ ಬೇಕಲ್ವಾ ಕೆಟ್ಲಾಸ್ ಹೋಗ್ತೀನ್ರಿ ಅದಕ್ಕೆ ಮುಂಚೆ ಕ್ಷಮಿಸಿದೀನಿ ಅನ್ಬಿಡ್ರೆ ನೀವ್ ಜನ್ಮ ಪೂರ್ತಿ ಬಡ್ಕೊಂಡ್ರು ನಾನ್ ನಿಮ್ನ ಕ್ಷಮಿಸಲ್ಲ ರೇ ತುಂಬಾ ಓವರಾಗಿ ಆಡ್ಬೇಡಿ ತಪ್ಪು ಮಾಡಿರೋ ಬಂದು ಕ್ಷಮೆ ಕೇಳಿದ್ರೆ ಕ್ಷಮಿಸ್ಬೇಕಾಗಿದ್ದು ಒಳ್ಳೆ ಟೀಚರ್ ಕರ್ತವ್ಯ ನೀವು ಒಳ್ಳೆ ಟೀಚರ್ ತಾನೆ ನಾನು ಟೀಚರ್ ಅಂತ ಯಾವನ್ ಹೇಳಿದ್ದು ನಾನು ಶೂರ್ಪಣಕ್ಕಿ ಅಂತ ನೀವೇ ಬಿರುದು ಕೊಟ್ಟಿದ್ದೀರಲ್ಲ ಒಬ್ಳು ಟೀಚರ್ ಆಗಿದ್ದಿದ್ರೆ ನಾನು ನಿನ್ನ ಕ್ಷಮಿಸ್ತಿದ್ದೆ ಆದ್ರೆ ನಾನು ಒಬ್ಳು ಶೂರ್ಪಣಕ್ಕಿ ಅಲ್ವಾ ಜನ್ಮಕ್ಕೂ ನಿನ್ನ ಕ್ಷಮಿಸಲ್ಲ ಗುಡ್ ಬೈ ರೀ ಶೂರ್ಪಣಕ್ಕಿ ಅಲ್ಲ ಅಂಡಾಳಮ್ಮನವ್ರೆ ಅಯ್ಯೋ ಸಾರಿ ಟೀಚರ್ ಅಮ್ಮ ರೀ ಬಿಟ್ಬಿಡ್ತೀನ ಅಷ್ಟು ಸುಲಭವಾಗಿ ಸೋಲೊಪ್ಕೊಳ್ಳೋ ಪ್ರಾಣಿ ಅಲ್ಲಮ್ಮ ಇದು ನಿನ್ನ ಹತ್ರ ಕ್ಷಮೆ ಪಡ್ಕೊಳ್ಳೋವರೆಗೂ ಟ್ರೈ ಅಂಡ್ ಟ್ರೈ ಅಂಡ್ ಟ್ರೈ ಅಗೇನ್ ಅಷ್ಟೇ ಇದೊಂದು ಅಪರೂಪದ ಸನ್ನಿವೇಶ 65 ವರ್ಷ ವಯಸ್ಸಿನ ಗೌರಿ ಅವರು ತಮಗೆ ಬದುಕೋಕೆ ಇಚ್ಛೆ ಇಲ್ಲ ದಯಾಮರಣ ಕೊಡಿ ಅಂತ ಧರಣಿ ಕೂತಿದ್ದಾರೆ ಅವ್ರು ಯಾಕೆ ಹೀಗೆ ಹೇಳ್ತಿದ್ದಾರೆ ಅವ್ರ ಕತೆ ಏನು ಅಂತ ಕೇಳೋಣ ಬನ್ನಿ ನನಗೀಗ 65 ವರ್ಷ ವಯಸ್ಸಿದೆ ಚಿಕ್ಕ ವಯಸ್ಸಲ್ಲೇ ಗಂಡನ ಕಳ್ಕೊಂಡೆ ಕಷ್ಟಪಟ್ಟು ಇಬ್ಬರು ಮಕ್ಕಳನ್ನು ಸಾಕಿದೆ ರೆಕ್ಕೆ ಪುಕ್ಕ ಬಲದ ಮೇಲೆ ಹಾರಿದ್ರು ಫಾರಿನ್ಗೆ ಈಗ ಅವ್ರಿಗೆ ಜನನಿನೂ ಬೇಡ ಜನ್ಮಭೂಮಿನೂ ಬೇಡ ಹೋಗಿ ಜೊತೆಗಾದ್ರು ಕರ್ಕೊಂಡು ಹೋಗ್ತಾರಾ ಅದೂ ಇಲ್ಲ ಒಂದಷ್ಟು ಡಾಲರ್ಸ್ ಕಳಿಸಿ ಕೈ ತೊಳ್ಕೊಳ್ತಾರೆ ಡಾಲರ್ಸ್ ಜೊತೆಲಿ ಸಂಸಾರ ಮಾಡೋಕ್ಕೆ ಸಾಧ್ಯನ ಹಂಗಂತ ಸಾಯಕ್ಕೆ ಹೋಗೋದು ತಪ್ಪಲ್ವ ಮೇಡಮ್ ಯಾಕ್ರಿ ತಪ್ಪು ನನ್ನ ಜೀವನ ನನ್ನ ಜೀವ ನನ್ನ ಇಷ್ಟ ಹಂಗಲ್ಲ ಮೇಡಮ್ ಬದುಕೋಕೆ ಆಗಲ್ಲ ಫಿಸಿಕಲಿ ಮೂಮೆಂಟೇ ಇಲ್ಲ ಅನ್ನೋ ಪರಿಸ್ಥಿತಿಲಿ ಮಾತ್ರನೇ ದಯಾಮರಣಕ್ಕೆ ಅವಕಾಶ ಮಾಡ್ಕೊಡೋದು ಆದರೆ ನೀವು ಗಟ್ಮುಟ್ಟಾಗೇ ಇದ್ದೀರಾ ಮನೇಲಿ ಬ್ರಾಳ್ಗಳು ಇದ್ದಾರೆ ಜೊತೆಗೆ ಸ್ವಂತ ಮನೆನೂ ಇದೆ ಆದ್ರೂ ನೀವು ಯಾಕೆ ಸಾಯ್ಬೇಕು ಅನ್ಕೊಂಡಿದ್ದೀರಾ ಅಯ್ಯೋ ನಿಮ್ಮ ಆಳು ಕಾಳು ಇದ್ರೆ ಅವರು ನಮ್ಮವ್ರು ಆಗ್ತಾರೇನ್ರಿ
ದುಡ್ಡಿಗೋಸ್ಕರ ಬರ್ತಾರೆ ಕೆಲಸ ಮಾಡ್ತಾರೆ ಹೋಗ್ತಾರೆ ಅಂತವರಿಂದ ಪ್ರೀತಿ ಬಯಸೋಕೆ ಸಾಧ್ಯನ ಇಲ್ಲಿ ನನ್ನವರು ಯಾರು ಇಲ್ಲ ನನ್ನವರು ಪ್ರೀತಿ ನನಗೆ ಸಿಗ್ತಾ ಇಲ್ಲ ಎಲ್ಲ ಇದ್ದೂ ಜೀವನದಲ್ಲಿ ನಾನು ಒಂಟಿತನನ ಅನುಭವಿಸ್ತಾ ಇದ್ದೀನಿ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಘೋರವಾದ ಶಿಕ್ಷೆ ಒಂಟಿತನ ಅಂತಾರೆ ನಾನು ಏನೋ ತಪ್ಪೇ ಮಾಡಿದೆ ಯಾಕ್ರೇ ನಾನು ಅಂತ ಶಿಕ್ಷೆ ಅನುಭವಿಸಬೇಕು ಕೊಲೆ ಮಾಡಿದವನಿಗೆ 4-5 ವರ್ಷಕ್ಕೆಲ್ಲ ಜೈಲಿನಿಂದ ಬಿಡುಗಡೆ ಆಗುತ್ತೆ ನಾನೇನೋ ತಪ್ಪು ಮಾಡಿಲ್ಲ ಆದ್ರೂನು ಸಾಯೋವರೆಗೂ ಈ ಮನೆಯನ್ನು ಜೈಲಲ್ಲಿ ನಾನು ಶಿಕ್ಷೆ ಅನುಭವಿಸಬೇಕಾ ಒಂಟಿಯಾಗಿ ಅದಕ್ಕೆ ಸಾಯಬೇಕು ಅನ್ನಿಸ್ತು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋದೆ ಸಿಕ್ಕಾಕೊಂಡೆ ಆತ್ಮಹತ್ಯೆ ಅಪರಾಧ ಅಂತ ನನಗೆ ಕೋರ್ಟ್ ಇಂದ ಪನಿಷ್ಮೆಂಟ್ ಆಯ್ತು ಅದಕ್ಕೆ ನಾನು ಹೇಳ್ತಾ ಇರೋದು ನಾನಾಗಿ ನಾನು ಸತ್ರೆ ಅದು ತಪ್ಪಾಗುತ್ತೆ ಅದಕ್ಕೆ ನೀವೇ ಕಾನೂನು ಪ್ರಕಾರ ನನಗೆ ದಯಾ ಮರಣ ಕೊಡಿ ಆರಾಮ ಹೊರಟೋಗ್ತೀನಿ ಕಟ್ಮಣ ತುಂಬಾ ವಿಚಿತ್ರವಾಗಿದೆ ಅಮ್ಮ ನಿಮ್ಮ ಕಥೆ ನೀವು ಲೈಫ್ ಅಲ್ಲೇ ತುಂಬಾ ಸ್ಟ್ರಗಲ್ ಮಾಡಿದಿರಾ ಅನ್ಸ್ತಿದೆ ನಿಮ್ಮ ಕಷ್ಟನೆಲ್ಲ ನೋಡ್ತಿದ್ರೆ ಅಯ್ಯೋ ಅನ್ನಿಸ್ತಿದೆ ಹೊಟ್ಟೆ ಹುರಿತಾ ಇದೆ ನೀನು ಯಾಕೆ ಹೊಟ್ಟೆ ಹುರ್ಕೋತೀಯಾ ನಿನ್ನ ಚಾನೆಲ್ಗೆ ಒಂದು ಪ್ರೋಗ್ರಾಮ್ ಬೇಕಾಗಿತ್ತು ಅದು ಡಿಫರೆಂಟ್ ಆಗಿರಬೇಕಾಗಿತ್ತು ಬಂದೆ ನಡೀತಾ ಇರು ಎಕ್ಸ್ಟ್ರಾ ಡೈಲಾಗ್ ಎಲ್ಲ ಬೇಡ ಅಲ್ಲಾಜಿ ನಿಮ್ಮ ಪ್ರಾಬ್ಲಮ್ ನೋಡಿ ಬೇಜಾರ ಆಯ್ತಲ್ಲ ನೀನು ಯಾವನ ಬೇಜಾರ್ ಮಾಡ್ಕೊಳ್ಳೋದಕ್ಕೆ ಈ ದಯಾ ಅನುಕಂಪ ತೋರಿಸೋದೆಲ್ಲ ಇಟ್ಕೋಬೇಡ ಕ್ವೆಶ್ಚನ್ ಏನಾದರೂ ಕೇಳೋದಿದ್ರೆ ಕೇಳಿ ಮೊದಲು ಇಲ್ಲಿನ ಜಾಗ ಖಾಲಿ ಮಾಡು कन्या कुमारी देवी आरतीयनु बेळगिरे मुत्तिन आरतीयनु नारियरे एल्ल क्षीराब्दि कन्या कुमारी देवी आरती नन्न मगनिगे तगलिरो शाप इल्ल संपूर्णवागि नाश आगलि अंत आशीर्वाद माडि ಅಲ್ಲಿ ಮುತ್ತೈದೆ ಕೂತಿದಾರ ನೋಡು ಅವ್ರಿಗೆ ನಮಸ್ಕಾರ ಮಾಡುವ ನಾನ ಅದು ನಮಸ್ಕಾರ ನಾ ಅವೆಲ್ಲ ನಂಗೆ ಹೇಳಬೇಡ ನೀನು ನನಗೋಸ್ಕರ ಬರೋ ಪ್ಲೀಸ್ ನೋಡು ಅವರೆಲ್ಲ ಬರೀ ಮುತ್ತೈದೆರಲ್ಲ ಸಾಕ್ಷಾತ್ ಲಕ್ಷ್ಮಿ ಸರಸ್ವತಿ ಪಾರ್ವತಿ ಸ್ವರೂಪ ಗೊತ್ತಾ ಅದೇ ನಿಂಗೆ ಹೆಣ್ಣಿನ ಚಾಪ ಇದೆ ಅಂತ ಹೇಳಿದ್ರಲ್ಲ ಶಾಸ್ತ್ರಿಗಳು ಅದನ್ನ ಕಳಿಯಾಗಿ ಬಂದಿದ್ದಾರೆ ಬಾ ಮರಿ ನಮಸ್ಕಾರ ಮಾಡು ಬಾ ನನಗೋಸ್ಕರ ಬಾ ಮಾಮ್ ಟೂ ಮಚ್ ಆಗಿ ಮಾತಾಡ್ತಿದ್ಯಾ ಅಂತ ನಿಂಗೆ ಅನಿಸ್ತಿಲ್ವಾ ನಾನು ಹಾಕಲ್ಲ ಅಂದ್ರೆ ಹಾಕಲ್ಲ ಅಬ್ಬಾ ಏನು ಹುಡುಗನಪ್ಪ ದೊಡ್ಡವ್ರ ಕಾಲಿಗೆ ಬಿದ್ರೆ ಒಳ್ಳೇದಾಗುತ್ತೆ ಬಾ ನಮ್ಮ ಕಾಲಿಗೆ ಬಿದ್ರೆ ಒಳ್ಳೆವರ್ಗೆ ಸಿಗ್ತಾವಳು ಬಾರಪ್ಪ ನೋಡ್ತೀಯಾ ಒಳ್ಳೆ ಹುಡುಗಿ ಬಾ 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 ನಮಸ್ಕಾರ ಮಾಡು ಏ ಪೂರ್ತಿ ಬಗ್ಗೆ ನಮಸ್ಕಾರ ಮಾಡು ಬಗ್ಗು ಅಬ್ಬಾ ಅಬ್ಬಾ ಅಂತ ನಮಸ್ಕಾರ ಮಾಡಿಬಿಟ್ಟ ಇವತ್ತು ನಮ್ಮ ಮನೆಯಲ್ಲಿ ಪಾರ್ಟಿ ಮಾಡೋಣ ಮದ್ವೆ ಗೊತ್ತಾಗ್ಬಿಡ್ಲಿ ದಿನಾಗ್ಲೂ ಕಾಲಿಗೆ ಬೀಳ್ತಾ ಇರ್ತಾನೆ ಅಲ್ವಾ ಪುಟಾಣಿ ಸರಿ ಬರ್ತೀಯ ಶಾಂತಮ್ಮರೇ ಆಯ್ತಮ್ಮ ಬಾ
ಅಂತೂ ಮುತ್ತೈದೆಯರ ಪೂಜೆ ಆಯ್ತು. ಇನ್ನು ಹೆಂಡ ತವಲಿಯೋದು ಗ್ಯಾರಂಟಿ. ಅವಳನ್ನ ನಲ್ಸ್ಕೊಂಡ್ಬಿಟ್ರೆ ಸಾಕು, ಇನ್ ನಿನ್ ಮದ್ವೆಗೆ ಯಾವುದೇ ಅಡ್ಡಿ ಆತಂಕ ಇರೋದಿಲ್ಲ. ಅಯ್ಯೋ, ಅಷ್ಟಕ್ಕೆ ಇಷ್ಟೆಲ್ಲ ಬಿಲ್ಡಪ್ ಬೇಕಿತ್ತಮ್ಮ. ಆಲ್ರೆಡಿ ನಾನು ಆ ಹೆಂಡದವ್ರಿಗೆ ಅಪ್ಲಿಕೇಶನ್ ಹಾಕಿದ್ದೀನಿ. ಸದ್ಯದಲ್ಲೇ ಆ ಹೆಣ್ ದೇವತೆನ ಒಲ್ಸ್ಕೋತೀನಿ, ಕ್ಷಮೆನೂ ಪಡ್ಕೋತೀನಿ. ನೀನ್ ಮದ್ವೆಗೆ ತಯಾರಿ ಮಾಡ್ಕೋ. ಅಯ್ಯೋ ನನ್ ಚಿನ್ನಿ. ಮೌನ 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 ತಬ್ಬಿತು ನೆಲವ ಚುಮ್ಮನೆ ಪೊಳಕಗೊಂಡಿತು ಧಾರಿಣಿ. ಮೌನ ತಬ್ಬಿತು ನೆಲವ ಚುಮ್ಮನೆ ಪೊಳಕಗೊಂಡಿತು ಧಾರಿಣಿ. ನೋಡಿ ನಾಚಿತು ಪಾನು ಸೇರಿತು.